ಹಲೋ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮನಸ್ಸು ಕನ್ನಡ ವ್ಲಾಗ್ಸ್. ನಾವು ತಿನ್ನುವ ಊಟವನ್ನು ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ತಾಯಿಗೆ ಹೋಲಿಸುತ್ತೀವಿ. ಅನ್ನವನ್ನು ಅನ್ನಪೂರ್ಣೇಶ್ವರಿ ಅಂತಲೇ ಹೇಳ್ತೀವಿ. ಆ ಅನ್ನವನ್ನು ನಾವು ಕಣ್ಣಿಗೆ ಒತ್ತಿಕೊಂಡು ತಿನ್ನಬೇಕು. ಆದರೆ ಇತ್ತೀಚೆಗೆ ಊಟ ಮಾಡಬೇಕಾದ್ರೆ ಟಿ ವಿ ನೋಡಿಕೊಂಡು ಊಟವನ್ನು ತಿನ್ನೋದು, ಹಾಗೆಯೇ ಫೋನನ್ನು ನೋಡಿಕೊಂಡು ಊಟವನ್ನು ಮಾಡ್ತಾರೆ. ಇದು ತುಂಬಾ ದೊಡ್ಡ ತಪ್ಪು. ಊಟಕ್ಕೆ ತೋರಿಸುವ ಅಗೌರವ ಇದು. ಅನ್ನಪೂರ್ಣೇಶ್ವರಿ ದೇವಿಗೆ ತೋರಿಸುವ ಅಗೌರವ. ಊಟ ಮಾಡುವಾಗ ಮತ್ತು ಊಟ ಮಾಡಿದ ನಂತರ ಯಾವ ತಪ್ಪುಗಳನ್ನು ನಾವು ಸಾಮಾನ್ಯವಾಗಿ ಮಾಡ್ತಿರ್ತೀವಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ಲೀಸ್ ತಪ್ಪದೇ ಕ್ಲಿಕ್ ಮಾಡಿ. ಮೊದಲಿಗೆ ನಾವು ಊಟ ಮಾಡುವಾಗ ಯಾವ ತಪ್ಪುಗಳನ್ನು ಮಾಡಬಾರದು ಅನ್ನೋದನ್ನ ನೋಡೋಣ. ಊಟ ತಿನ್ನುವುದಕ್ಕೂ ಕೂಡ ಕೆಲವೊಂದು ನಿಯಮಗಳು ಇವೆ. ಆ ನಿಯಮಗಳನ್ನು ನಮ್ಮ ಹಿರಿಕರು ಹಿಂದಿನ ಕಾಲದಿಂದಲೂ ಕೂಡ ಪಾಲಿಸಿಕೊಂಡು ಬಂದಿದ್ದಾರೆ. ನಾವು ಕೂಡ ಅದನ್ನು ಮುಂದೆ ಪಾಲಿಸಬೇಕು. ಮೊದಲಿಗೆ ಹಾಸಿಗೆ ಮೇಲೆ ಕುಳಿತು ನಾವು ಊಟವನ್ನು ಮಾಡಬಾರದು. ಇದರಿಂದ ಮನೆಯಲ್ಲಿ ನೆಮ್ಮದಿ ಇರುವುದಿಲ್ಲ, ಹಾಗೆಯೇ ಸಾಲಗಳು ಕೂಡ ಮನೆಯಲ್ಲಿ ಹೆಚ್ಚಾಗುತ್ತಾ ಹೋಗುತ್ತೆ. ಹಾಗಾಗಿ ದಯವಿಟ್ಟು ಯಾವತ್ತಿಗೂ ಕೂಡ ಹಾಸಿಗೆಯ ಮೇಲೆ ಕುಳಿತುಕೊಂಡು ಊಟವನ್ನು ಮಾಡಲೇಬೇಡಿ. ಇನ್ನು ನಾವು ಊಟ ಮಾಡುವಾಗ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತು ಊಟ ಮಾಡಬೇಕಂತೆ. ಇಲ್ಲಾಂದರೆ ಈಶಾನ್ಯ ದಿಕ್ಕಿಗೆ ಮುಖ ಮಾಡಿ ಕುಳಿತು ಊಟವನ್ನು ಮಾಡಬೇಕು. ಹಾಗೆಯೇ ದಕ್ಷಿಣ ದಿಕ್ಕಿನಲ್ಲಿ ನಾವು ಯಾವತ್ತಿಗೂ ಕೂಡ ಕುಳಿತು ಊಟವನ್ನು ಮಾಡಬಾರದು. ಈ ದಕ್ಷಿಣ ದಿಕ್ಕನ್ನು ಯಮ ದಿಕ್ಕು ಅಂತ ಹೇಳ್ತೀವಿ. ಹಾಗಾಗಿ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಆಹಾರವನ್ನು ಸೇವಿಸಬೇಡಿ. ಆಗಿನ ಕಾಲದಲ್ಲಿ ಎಲ್ಲ ನೆಲದ ಮೇಲೆ ಕುಳಿತೇನೆ ಊಟವನ್ನು ಮಾಡ್ತಿದ್ರು. ಈಗೆಲ್ಲ ಡೈನಿಂಗ್ ಟೇಬಲ್ ಅಂತ ಬಂದಿದೆ. ಡೈನಿಂಗ್ ಟೇಬಲ್ ಮೇಲೆ ಕುಳಿತು ಊಟವನ್ನು ಮಾಡಬೇಕಾದ್ರೆ, ಇಲ್ಲಾಂದರೆ ಚೇರ್ ಮೇಲೆ ಕುಳಿತು ಊಟವನ್ನು ಮಾಡಬೇಕಾದ್ರೆ ನಿಮ್ಮ ಪಾದಗಳು ಕಾಲುಗಳನ್ನು ಅಲುಗಾಡಿಸಿಕೊಂಡು ಊಟವನ್ನು ಕೆಲವೊಬ್ಬರು ಮಾಡ್ತಾ ಇರ್ತಾರೆ. ಇದಂತೂ ಮನೆಗೆ ದರಿದ್ರ ತರುವಂಥ ಕೆಲಸ ಇದು. ಊಟ ಮಾಡಬೇಕಾದ್ರೆ ಅಂತಲೇ ಅಲ್ಲ, ಮನೆಯಲ್ಲಿ ಸುಮ್ಮನೆ ಕುಳಿತಿದ್ದರೂ ಕೂಡ ನಮ್ಮ ಪಾದಗಳನ್ನು ಮತ್ತು ಕಾಲುಗಳನ್ನು ಅಲುಗಾಡಿಸಬಾರದು. ಇದು ದರಿದ್ರತನದ ಕೆಲಸ. ಇನ್ನು ಊಟ ಮಾಡಿದ ನಂತರ ಮಾಡಬಾರದ ತಪ್ಪುಗಳು ಯಾವುದು ಅನ್ನೋದನ್ನ ಈಗ ತಿಳಿಸ್ಕೊಡ್ತೀನಿ ನೋಡಿ. ಊಟ ಮಾಡಿದ ನಂತರ ಎಂಜಲು ಕೈಯನ್ನು ತಟ್ಟೆಯಲ್ಲಿ ತೊಳೆದುಕೊಳ್ಳಬಾರದು. ಈ ರೀತಿ ಮಾಡಿದರೆ ದರಿದ್ರ ಬರುವುದಂತೂ ಖಂಡಿತ. ಊಟದ ತಟ್ಟೆಯಲ್ಲೇ ಕೈಯನ್ನು ತೊಳೆಯಬೇಡಿ. ಇನ್ನು ಎಂಜಲು ತಟ್ಟೆಯನ್ನು ತಲೆಯ ಬಳಿ ಇಟ್ಟುಕೊಂಡು ಹಾಗೆಯೇ ಹಾಸಿಗೆಯ ಬಳಿ ಇಟ್ಟುಕೊಂಡು ಮಲಗಬಾರದು. ಇದರಿಂದ ಕೂಡ ಮನೆಗೆ ದರಿದ್ರ ಬರುತ್ತದೆ. ಹಾಗೆಯೇ ಊಟ ಮಾಡಿದ ನಂತರ ಇನ್ನೊಂದು ತಪ್ಪನ್ನು ಸಾಮಾನ್ಯವಾಗಿ ಮಾಡ್ತಿರ್ತೀವಿ. ಏನೆಂದರೆ, ಊಟ ಮಾಡಿ ಕೈ ತೊಳೆದ ನಂತರ ಆ ಕೈಯನ್ನು ಒದರುತ್ತೀವಿ. ಆಗ ಆ ಕೈಯ ಎಂಜಲು ನೀರು ಅಲ್ಲೇ ಇರುವವರ ಮೇಲೆ ಬೀಳುತ್ತದೆ. ಇದು ಅತ್ಯಂತ ಅಶುಭವಾದದ್ದು. ಮತ್ತೆ ಎಂಜಲು ಕೈಯಿಂದಲೇ ಊಟದ ತಟ್ಟೆಯನ್ನು ಮೇಲೆ ಎತ್ತಬಾರದು. ಕೈಕಾಲು ಬಾಯಿಯನ್ನು ನಾವು ತೊಳೆದ ನಂತರವೇ ಊಟವನ್ನು ಮಾಡಬೇಕು. ಊಟಕ್ಕಿಂತ ಮುಂಚೆ ಕೈಕಾಲನ್ನು ತೊಳೆಯಬೇಕು. ಇದರಿಂದ ಆಯುಷ್ಯ ಹೆಚ್ಚುತ್ತದೆಯಂತೆ. ನಂತರ ಊಟ ಮಾಡಿದ ನಂತರ ಕೈಯನ್ನು ತೊಳೆಯಬೇಕು. ನಾನು ತಿಳಿಸಿದ ಈ ಎಲ್ಲ ತಪ್ಪುಗಳನ್ನು ಊಟ ಮಾಡುವಾಗ ಮತ್ತು ಊಟ ಮಾಡಿದ ನಂತರ ಮಾಡಲೇಬೇಡಿ. ಈ ತಪ್ಪುಗಳನ್ನು ನೀವೇನಾದರೂ ಮಾಡ್ತಾನೆ ಇದ್ದರೆ ಖಂಡಿತವಾಗಿ ದಾರಿದ್ರ್ಯ ಅನ್ನೋದು ಹೆಚ್ಚಾಗುತ್ತದೆ. ನಾವು ತಿನ್ನುವ ಆಹಾರವನ್ನು ಅನ್ನಪೂರ್ಣೇಶ್ವರಿ ಅಂತಲೇ ಹೇಳ್ತೀವಿ ಅಲ್ವಾ. ಹಾಗಾಗಿ ನಾವು ತುಂಬಾ ಭಯ ಭಕ್ತಿಯಿಂದ ಆಹಾರವನ್ನು ಸೇವಿಸಬೇಕು. ಇವತ್ತಿನ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆಯೋ ಅವರು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರಿ.